പോകുന്നില്ല എങ്കിൽ ಮಟ್ಟೋಡ್ ಶುರುವಾಗ್ಬಿಡಿ ಸರ್ ಪ್ಲೇಸ್ತುಲೆ ಮಂಡಲಮಕ್ಕಿ ಪ್ಲೇಸ್ತುಲೆ ಪೂರಾಗಿಲ್ಲ ಮೂಲು ಪಿಲಿ ಪುರ ಉಂಡು ಪಿಲಿ ಉಂಡು ಜಿಂಕೆ ಉಂಡು ಪ್ಲೇಸ್ ತುಲೆ ಸಾಕಾದ್ ಮಾನಿದಲ್ಲಿ ಸಾಕಾದ್ ಮಾನಿದಲ್ಲಿ ತೊಟ್ಟಿಲ್ದ ಬಾಲೆ ಎಂಕಲು ಮಂಡಲಮಕ್ಕಿ ಮುಗಿಲಪೇಟೆ ಮುಗಿಲಪೇಟ್ಲ మన పనిపేరిగా ముగిలిపేట సేమ్ ఉంది ముగిలిపేటకు పోతుందిಲ್ಲ ಎಂಕಲು ಎದುರುಡೆಂಕ ಜೀಪ್ ಒಂದು ತೂಪರದೆ ಡ್ರೈವರ್ ಸ್ಪೀಡ್ ಮೇರೆ ಡ್ರೈವರ್ ಎಂಕಲ ಊರ್ದಾರ ತೊಳುತ್ತಾರೆ ಮಾಂತಲ್ಪಟ್ಟಿ ಬಲ್ಲೆ ಮಾಂತಲ್ಪಟ್ಟಿ ವರ ಬಲ್ಲೆ ಪೂರಾಗಿಲ್ಲ ತುಲೆ ಇವು ತುಲೆ ಪೂರಾಗಿಲ್ಲ ಪ್ಲೇಸ್ ಪೂರ ಲಾಯ್ಕ್ ಉಂಟು ಶುರು ಮಟ್ಟೋಡ್ ಶುರುವಾಗ್ಬಿಡಿ ಸರ್ ಬಾಕಿ ಪ್ಲೇಸ್ ತುಲೆ ಪೂರಾಗಿಲ್ಲ ಪೂರ ವಾರ ವಿಸಿಟ್ ಆಗಿ అవునుండు వైపు వైరుండు పసం పోయి పోనాక అల్లుండు వైన్ అవ కాలేదు వయ్యే కాలేదు ఇది కాడనే పడుతుంది ఇంక కాళ్ళ ఇల్లుండు ಅಪ್ಪ ಮೆಲ್ಲ ಬೋಂಡ ಬಂದು ಬಿಡ್ಸ ಗಾಡಿ
ಇಲ್ಲಿ ಆ ಕಡೆ ರೋಡ್ ಇತ್ತು, ಸರ್ವಿಸ್ ರೋಡ್. ಅದು ಪೂರ್ತಿ ಕೆಸರು ಗುಂಡಿ ರೋಡ್ ಹಾರ್ಕೊಂಡು ಸೇಮ್ ಒಂದು ಕಿಲೋಮೀಟರ್ ಡಿಫ್ರೆನ್ಸ್ ಇದೆ ಇದಕ್ಕೂ ಅಲ್ಲಿ. ಇದು ಪವರ್ ಸ್ಟೇರಿಂಗ್ ನೋಡಿ ಹೇಗೆ ಮಾಡ ಪವರ್ ಸ್ಟೇರಿಂಗ್ ಇದ್ರೆ ಆಗುದಿಲ್ಲ, ನಾರ್ಮಲ್. ಮೆಲ್ಲ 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 ಕಟ್ಟು ಇಲ್ಲಿ. ಇಟ್ಕೊಳ್ಳಿ ಅಷ್ಟೇ, ಮೊಬೈಲ್ ಪರ್ಸ್ ಬೆಳೆಸ್ಕೋಬೇಡಿ ಅಷ್ಟೇ. ಜಿ ಅಂದಿ ಹೌದು. ಒಂದು ಎರಡು ಮನೆ 2,000 ಬಾಡಿಗೆ. ಹಾಂ 3,000 ರೂಪಾಯಿ ಬಾಡಿಗೆ. ಅಲ್ಲಿ 3,000 ರೂಪಾಯಿಗೆ 2 ಜನ ಇದ್ದಾರೆ. ಹಾಂ ಸರ್ ನಾವು 5ರಿಂದ 6 ಗಾಡಿ. ಏನೇ ಭೂತ ಮೇಡಮ್, ಭೂತ ಬಗ್ಗೆ ಏನು ಮರಾಠು ಪೋಂಡು. ಹಲೋ ಗೈಸ್, ಯೂಟ್ಯೂಬ್ ತೋಂದುಲಾರದೆ ಪೂರಾಗಲ್ಲ, ತೋಂದುಲಾರದೆ ಪೂರ ಬ್ಲೆಸ್ಲೇ. ವಾವ್ ತಮ್ಮ ತಮ್ಮ ತಲಾರರೆ. ಅಂದು ಮಾರೆ ಅವ್ರೊಂದು ಗಾಡಿ ಹೋದ್ರಲ್ಲ. ಯಾವ ಗಾಡಿ ಸರ್? ಟಾಟಾ ಸುಮೋದ ಅವರು. ನಾವೇ ಹೋಗ್ತೇವೆ ಅಂತ ಅಲ್ಲಿ ಮತ್ತೆ ಅಲ್ಲಿ ಗಲಾಟೆ ಮಾಡಿ ಹೋದ್ರಲ್ಲ. ಇಲ್ಲಿ ಗೇಟ್ ತನಕ ಬರ್ತಾರೆ, ಅದೇನೋ ಬಿಡುದಿಲ್ವಾ? ಅದ್ರೊಳಗೆ ಹೋದ್ರೆ ವಾಪಸ್ ಬರಾಗಿದ್ದಾರೆ. ಹೆಂಗೆ ತರ್ತಾನೆ ಅವ ಇಷ್ಟು ಬಂದವ ಹೋಗುದಿಲ್ವಾ? ಅದೇ ಹೇಳಿದೆ ಎಕ್ಸ್ಪರ್ಟ್ ಡ್ರೈವರ್. ಅವ ಇಲ್ಲಿ ಇನ್ನೂ ಸಹ ಬರಲಿ, ಇನ್ನೂ ಸಹ ಇಲ್ಲ ಕಾಣುದಿಲ್ಲ, ಹೋಗಿ ಆಗಿದೆ ಅಲ್ಲೇ. ಈ ರೋಡಲ್ಲಿ ಬಂದಿರ ಈಗ 4 ರೋಡಲ್ಲಿ ಬರ್ತಾರೆ. ಈ ರೋಡಲ್ಲಿ ಪ್ರೈವೇಟ್ ವೆಹಿಕಲ್ ಬರೋದಿಲ್ಲ ಗಾಡಿಯಲ್ಲಿ. ಬರುವಾಗ ಅದು ರೋಡ್ ಒಳ್ಳೇದಿಲ್ವಾ? ಅವು ರೋಡ್ ಒಂದು ರೋಡ್ ಲಾಯ್ಕ್ ಅಲ್ಲೇ ಗುಲ್ಲೆ ಅಲ್ಲೇ ಗುಲ್ಲೆ. ಟಿ ಟಿ ಬರ್ತದೆ ಊಟ, ಟಿ ಟಿ ಬರುತ್ತಾ? ಏನೋ ಬರ್ತದೆ ಉಂಟು. ಹೊಲ I-20 ವಾಸನೆ ಕನ್ನಡ
ನೋಡಿ ನೋಡಿ ಮುಗಿಲಬೇಟೆ ಮಂಡಲ್ ಮಕ್ಕಿ. ಬಾಲ ಬಾತ್ ನೋಡು. ಇದ್ದಬಿಡ ಓ ಅಂಚು ಬೋರ್ಚಿ ಅಂಚುಲ ಬೆಂಚಿ ಅವಾಗ ತೂದಪ್ಪಿದ್ದೆ ಮೂಲ್ ನೋಡಿ ಕೆಳಗೆ ನೋಡಿ. ಮೊಬೈಲ್ ಉಂಡ ಗ್ಯಾರಂಟಿ ಬುರು ಅಲೆ ಮಾರಲ್ಲ ಬಗ್ಗೆ ಪದ್ನಾಲ್ಕು గెలిచబోతున్నాను మండి. వావ్ బాబీ ఇస్తా ಮಸ್ತ್ ಬೇರೆ ಬೇರೆ ಕಲರ್ ಚೇ ತುಮ್ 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 ಕಲರ್ ರಾಡ್ ರಾಡ್ ಹಾಕ್ಬಿಡ್ತೀವಿ ಅಂದದ ಬಕ್ಕು ಕೂಡ ಹಂಚಿ ಒತ್ತಡ ಆಪದೆ ಬಂತು ಬಂತು ಓಯ್ ಏನೇ ಎ ಸಿ ಗುಡ್ಲಕ್ಕಾತು ಪುಷ್ಪಗಿರಿಯಾ ತೂಲೆ ಗಾಯ್ಸ್ ಪುಷ್ಪಗಿರಿ ವನ್ಯಧಾಮ ಬರ್ತದೆ ತೂಲೆ ಮೂಲ ಪಿಲಿ ಪಿಲಿಪುರ ಉಂಡು ಪಿಲಿ ಉಂಡು ಜಿಂಕೆ ಉಂಡು ಪ್ಲೇಸ್ ತುಲೆ ಪ್ಲೇಸ್ ತುಲೆ ಇಂಚಿನ ಪ್ಲೇಸ್
ಅದೇ ಕೊಯ್ ಏನದು ಮಂದಪಟ್ಟಿ ಬತ್ತಿರದಲ್ಲಿ ನಿಗಲ ಬರಬಲ್ಲೆ ಪೂರಗಲ್ಲ ಹೊರಸಿಟಲ್ಲಿ ಮಂದಪಟ್ಟಿ ಓ ಎಸಿ ಎಸಿ ಫುಲ್ ಉಂಟು ಓ ಮುಂದಿತ್ತು ಓಡಿಗೆ ಫುಲ್ ಓ ಸಿಗಬಿಟ್ಟೆ ಕೆರ ಜೀಪ್ ನಮ್ಮ ಹೂವಲ್ಲಿ ಪೂರಗಲ್ಲ ಬೋಬಿನ್ ದುಮ್ಮುಡು ಹಾಗೆ ರೆಂಕುಲದಾಗ ಮರಿಕೆಲ್ಲ ಕೊಡಲ್ಲ ಬೈಕ್ ಬರ್ಕನ ಪಾಂಡ ನಮಗೆ ಶೈಲೇಶ್ ಅವರೇ ಹೇಳಿ ಬೆಗಪುಡ ಕೋಲ್ಡಿಲ್ಲ ಮಂಡಿಗೆಲ್ಲ ಅದಾಗನು ಮಾರೆ ಅವು ಸೈಡ್ ಬನ್ನಿ ಕಾರ್ ಬೊಕ್ಕ ಬನ್ನಿ ಮಾರೆ ಫಸ್ಟ್ ಡೇ ಒಂದು ಎರಡು ಅಂಚು ಸೈಡ್ ಲಾಂಗ್ ಸೈಡ್ ಕುಂತ್ಕೊಂಡು ಪಾಪ ಒಂದು ಪೂರ ಕರವು ನಾನು ಪಿರಬೋನು ಅದ ಪಿರಬೋನ ಪೂರ ಕರ I guess I oughta do something, 'cause we've been going through. ప్రతి మలుపులో నగెదిరుపడిన వన్నల వనమా విరిసిన పింజమా విరుల ప్రపంచమా ఎన్నెన్ని వన్న చిన్నలండ ఎన్నగ వశమా అరే నాదాలే తగిలినా నా నీదే తరిగినా పులకవా పలకవా భామా ಬಗ್ಗೆನು ಮುಳ ಅವೇ ಪುನ್ ಬಗ್ಗದ ಆಲಿಜ್ಜಿ ಫಸ್ಟ್ ವೀಡಿಯೋದಾಗ ಅವರು ಅದಿಲ್ಲ ಪ್ರಶಾಂತ್ ನೀಲಂ ಪೂರೈಕಲ ಕಾರಣ ಪ್ರಶಾಂತ್ ನೀಲಂ
ಓಕೆ ಗಾಯ್ಸ್ ಎಂಗಿಲ್ ಬಿದ್ದಾಡೋದಿಲ್ಲ ತೊಟ್ಟಿಲ್ದ ಬಾಲೆ ತೊಟ್ಟಿಲ್ದ ಬಾಲೆ ನಿಮ್ಮ ಪ್ಯಾಂಟಲ್ಲಿ ಕೊಳೆ ಇದೆ ಅನುಭವ ಏನು ಅನುಭವ ಅನುಭವ ಒಂಚೂರು ಜಮ್ಮುಂಡು ಅನುಭವ ಬನ್ನಿ ಸರ್ ಎಂಗಿಲ್ ಬಿದ್ದಾಡೋದಿಲ್ಲ ಇಸ ಡೈರೆಕ್ಟ್ ಬೇತೆ ಪ್ಲೇಸ್ ಕುಶಲ್ ನಗರ పోనుಲ್ಲ ಬಲ್ಲೆ ಸ್ಟೇಸ್ ಟ್ಯೂನ್ ಮತ್ತೆ ಇಸೆಂಕ ಬಂಗಡ ಪ್ರಯತ್ನ ಸಾಂಬಾರು ಉಂಟು ಯಾನಿನ ಅಭಿಮಾನಿ ಸರ್ ಇನ್ನ ಅಭಿಮಾನಿ ಬಂಗಡ ಸಾರ್ಲ ಒಣಸುಂಟು ಜಾಗಜ್ಜಿ ಮಾತ್ರ ಗುಲ್ಲರಿ ರೂಮ್ ರೀಚ್ ಆಯ ಆ್ಯಕ್ಚುಲಿ ನೈಟ್ ಒಂಜಿ ಎಡಮ ಗಂಟೆ ಅಂಡ್ ಮೂಜಿ ಪ್ಲೇಸಿನ ಕವರ್ ಮಾಡ್ತಾ ಆ್ಯಕ್ಚುಲಿ ಫಸ್ಟ್ ಡೇ ಟ್ರಿಪ್ಡು ಆ್ಯಕ್ಚುಲಿ ಫುಲ್ ಸಾಕಾತಾರೆ ಆ್ಯಕ್ಚುಲಿ ನೈಟ್ ದ ಫುಡ್ ಮೇಕಿಂಗ್